ಎಲ್ರಿಗೂ ನಾವು ಅರ್ಥ ಆಗ್ಬೇಕಂತಿಲ್ಲ ತಕ್ಕಡಿ ಕೇವಲ ತೂಕವನ್ನಷ್ಟೇ ತೋರಿಸ್ತದೆ ಹೊರತು ಗುಣಮಟ್ಟವನ್ನಲ್ಲ ನಿಯತ್ತು ಏನೆಂದು ತಿಳಿಸಲು ದೇವರು ನಾಯಿಯನ್ನ ಸೃಷ್ಟಿಸಿದ ನಂಬಿಕೆ ದ್ರೋಹ ಏನೆಂದು ತಿಳಿಸಲು ದೇವರು ಕೆಲವು ಮನುಷ್ಯನನ್ನ ಸೃಷ್ಟಿಸಿದ ಲೆಕ್ಕಾಚಾರದ ಬದುಕು ಲಾಭಕ್ಕೆ ಹೊರತು ಭಾವನೆಗಳಿಗೆ ಬೆಲೆಯಿಲ್ಲ ಪ್ರೋತ್ಸಾಹ ಮತ್ತು ಮೆಚ್ಚುಗೆಯ ಮಾತುಗಳಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಅಸಾಮಾನ್ಯನಾಗಿ ಬೆಳೆಸುವ ತಾಕತ್ತಿದೆ ಮನಸ್ಸಿನಲ್ಲಿ ಪ್ರೀತಿ ಮಾತಿನಲ್ಲಿ ಮಾಧುರ್ಯ ಮತ್ತು ಮುಖದಲ್ಲಿ ನಗು ಇದು ಜೀವನದ ಎಲ್ಲ ಕಹಿಗಳಿಗೆಯನ್ನು ನಿಭಾಯಿಸುವ ಸೂತ್ರವಾಗಿದೆ ಜೀವನಯಾನ ಸಲೀಸಾಗಿರ್ಬೇಕಂದ್ರೆ ನಿರೀಕ್ಷೆಗಳ ಲಗೇಜ್ ಕಡಿಮೆ ಮಾಡ್ಕೋಬೇಕು ನನ್ನಲ್ಲಿ ಶಮಿಸುವ ಗುಣ ದುಪ್ಪಟ್ಟಿರ್ಬೋದು ಆದ್ರೆ ಮತ್ತೊಮ್ಮೆ ನಂಬುವಷ್ಟು ಮುಟ್ಟಾಳತನವಿಲ್ಲ ಹುಟ್ಟು ದರಿದ್ರವಾದರೇನು ಸಾವು ಚರಿತ್ರೆಯಾಗಿರಬೇಕು ಇಲ್ಲದಿರುವುದರ ಚಿಂತೆ ಬಿಟ್ಟು ಇರುವುದನ್ನ ಹೆಚ್ಚೆಚ್ಚು ಆನಂದಿಸಿ ಯಾರು ನೋಡುವುದಿಲ್ಲ ಎಂದು ತಪ್ಪು ಮಾಡಬೇಡ ಎಲ್ಲರೂ ಮಾಡ್ತಾರೆ ಎಂದು ಸಾಲ ಮಾಡಬೇಡ ಇವೆರಡನ್ನು ಸಮಾಜದಲ್ಲಿ ಮುಚ್ಚಿಡಲು ಸಾಧ್ಯವಿಲ್ಲ ಯಾರನ್ನೂ ಮೆಚ್ಚಿಸಲು ನಿಮ್ಮ ವ್ಯಕ್ತಿತ್ವವನ್ನ ಕಳೆದುಕೊಳ್ಳುವುದಿದೆಯಲ್ಲ ಅದು ನಿಮ್ಮನ್ನ ನೀವೇ ಮಾರಾಟ ಮಾಡ್ಕೊಂಡ ಹಾಗೆ ಯಾರೇನಾದ್ರೂ ಅಂದ್ಕೊಳ್ಳಿ ನಿಮ್ಮ ಜೀವನ ಉದ್ಧಾರ ಮಾಡಿಕೊಳ್ಳೋದ್ರ ಬಗ್ಗೆ ಗಮನವಿರಲಿ ಬಿದ್ದಾಗಿ ಯಾರು ಬರುವುದಿಲ್ಲ ದುಡ್ ಮಾಡಬೇಕು ಅಂತ ಸ್ಟೇಟಸ್ ಅಲ್ಲಿ ಹಾಕೋದಲ್ಲ ದುಡಿಬೇಕು ನಿಮ್ಮ ಪೋಷಕರು ನಿಮಗೆ ಏನನ್ನಾದರೂ ನೀಡಲು ಸಾಧ್ಯವಾಗದ ಬಗ್ಗೆ ಎಂದಿಗೂ ದೂರಬೇಡಿ ಯಾಕಂದ್ರೆ ಅವರು ತಮ್ಮಲ್ಲಿರುವುದಕ್ಕಿಂತ ಹೆಚ್ಚಿನದನ್ನು ನಿಮಗೆ ನೀಡಿದ್ದಾರೆ ಸಮಯಕ್ಕೆ ಸರಿಯಾಗಿ ಆಡದ ಮಾತು ಹಾಗೂ ಮಾಗುವ ಮುನ್ನವೇ ಕಿತ್ತ ಹಣ್ಣುಗಳು ಎಂದಿಗೂ ನಿಷ್ಪ್ರಯೋಜಕ ಅತೀ ಭಾವಜೀವಿ ಭಾವನೆಗಳು ಮಾರಾಟವಾಗ್ತವೆ ಸಂಕಷ್ಟದ ಸಮಯದಲ್ಲಿ ಇಡೀ ಜಗತ್ತು ನಿಮ್ಮನ್ನು ಬಿಟ್ಟು ಹೋದಾಗ ನಿಮ್ಮೊಟ್ಟಿಗಿರಲು ದೇವರು ಯಾರ ರೂಪದಲ್ಲಾದರೂ ಬರ್ತಾನೆ ಇಂತಹ ವ್ಯಕ್ತಿಗಳನ್ನ ಜೀವನದಲ್ಲಿ ಎಂದಿಗೂ ಕಳೆದುಕೊಳ್ಬೇಡಿ ಏನೇ ಕಷ್ಟ ಬಂದರೂ ನಾವ್ಯಾಕೆ ಯಶಸ್ವಿ ಆಗಬೇಕು ಎನ್ನುವ ಪ್ರಶ್ನೆಗೆ ನಮ್ಮನ್ನೋಡಿ ಆಡಿಕೊಳ್ಳುವ ಜನರೇ ಉತ್ತರ ನಮ್ಮನ್ನು ಒಳಗಿನಿಂದ ಕುಗ್ಗಿಸ್ತವೆ ಆದರೆ ಅದೇ ಒಳ್ಳೆ ಆಲೋಚನೆಗಳು ಹೊಸ ಸಾಧನೆ ಮಾಡಲು ಹಿಗ್ಗಿಸ್ತವೆ ನಾವು ನಡೆಯೋ ದಾರಿ ಕಂಡು ಕೆಲವರು ನಗ್ಬೋದು ಆದರೆ ಆ ದಾರಿಯಲ್ಲಿ ನಗುವವರು ನಡೆಯಲು ಸಾಧ್ಯವಿಲ್ಲ ಆ ಶಕ್ತಿಯೂ ಅವರಿಗಿಲ್ಲ ಅದೇ ನಮ್ಮ ಶಕ್ತಿ ಜಗತ್ತನ್ನು ಬದಲಾಯಿಸಲು ನಿಮ್ಮ ನಗುತ್ತಿರುವ ಮುಖವನ್ನ ಬಳಸಿ ಜಗತ್ತು ನಿಮ್ಮ ನಗುವನ್ನು ಬದಲಾಯಿಸಲು ಬಿಡಬೇಡಿ ನೀವು ನಗಿ ಮತ್ತು ನಿಮ್ಮವರನ್ನ ನಗಿಸಿ ಆದರೆ ಇನ್ನೊಬ್ಬರನ್ನ ಅಣಕಿಸಿ ಎಂದಿಗೂ ನಗಬೇಡಿ ಚಿಂತಿಸದಿರು ಕೆಟ್ಟವರಿಗೆ ಕಾಲ ಸಮಯಕ್ಕೆ ಹೇಗೆ ಕಾಲು ಎಳೆಯುತ್ತದೆಯೋ ಹಾಗೆ ಒಳ್ಳೆಯವರಿಗೆ ಕಾಲ ಸಮಯಕ್ಕೆ ಸರಿಯಾಗಿ ಕೈ ಕೈಹಿಡಿತದೆ ಈ ಮನುಷ್ಯ ಹೇಗಂದ್ರೆ ಸಿಗದ ಪ್ರೀತಿಗಾಗಿ ಹಂಬಲಿಸಿ ಕಣ್ಣಿಗೆ ಕಾಣುವ ತಂದೆ ತಾಯಿಯ ಪ್ರೀತಿಯನ್ನ ಮರಿತಾನೆ ಪ್ರಪಂಚವನ್ನೇ ನಿಯಂತ್ರಿಸಲು ಹೊರಟ ಮನುಷ್ಯನಿಗೆ ತನ್ನ ನೆರಳಿನ ಮೇಲೆ ಹಿಡಿತ ಇಲ್ಲದಿರುವುದು ವಿಪರ್ಯಾಸ ಬಲ್ಲವನ ಕಂಡು ಅಸುವೆ ಪಡುವುದು ವಿದ್ಯೆಯಲ್ಲ ಬರದವನ ನೋಡಿ ಜಂಬ ತೋರುವುದು ವಿದ್ಯೆಯಲ್ಲ ಬಲ್ಲವರಿಂದ ಕಲಿಯುತಲಿ ಬರದವನಿಗೆ ಕಲಿಸುತಲಿ ಜ್ಞಾನ ಪಡೆಯುವುದೇ ವಿದ್ಯೆ ಸುಡುವ ಹೊಟ್ಟೆಗೆ ಕಷ್ಟದ ಬೆಲೆ ಒಂಟಿತನದಲ್ಲಿ ಸಂಬಂಧಗಳ ಬೆಲೆ ಅವಕಾಶ ಕೈಜಾರಿದಾಗ ಸಮಯದ ಬೆಲೆ ಕೈಯಲ್ಲಿ ಬಿಡಿಗಾಸು ಇಲ್ಲದಾಗ ಮನುಷ್ಯನ ಬೆಲೆ ತಿಳಿತದೆ ಮರಳಿನಲ್ಲಿ ಬಿದ್ದಿರುವ ಸಕ್ಕರೆಯ ಅಗುಳನ್ನು ಇರುವೆ ಎತ್ತಬಹುದು ಆದ್ರೆ ಆನೆ ಎತ್ತಲಾರದು ಯಾರದೇ ಸಾಮರ್ಥ್ಯಗಳನ್ನ ಕಡೆಗಣಿಸೋ ತಪ್ಪು ಒಂದು ಹೋಟೆಲ್ ಮುಂದೆ ಇಲ್ಲಿ ಎಲ್ಲವೂ ಉಚಿತ ಆದರೆ ಸ್ವಲ್ಪ ವಾಂತಿ ಬೇದಿ ಆಗ್ಬೋದು ಎಂದು ಬರೆದಿತ್ತು ಆದ್ದರಿಂದ ಯಾರು ತಿನ್ನುವುದಕ್ಕೆ ಅಲ್ಲಿಗೆ ಬರಲಿಲ್ಲ ಒಂದು ಬಸ್ಸಿನ ಮುಂದೆ ಇಲ್ಲಿ ಎಲ್ಲಿಗಾದ್ರೂ ಪ್ರಯಾಣ ಉಚಿತ ಎಲ್ಲಿಗೆ ಬೇಕಾದರೂ ಹೋಗ್ಬೋದು ಆದರೆ ಆಗಾಗ ಬ್ರೇಕ್ ಫೇಲ್ಯೂರ್ ಆಗ್ತಾನೆ ಇರುತ್ತೆ ಅಷ್ಟೇ ಎಂದು ಬರೆದಿತ್ತು ಆದ್ದರಿಂದ ಯಾರು ಸಹ ಪ್ರಯಾಣಿಕರು ಆಭಸ ಇರಲಿಲ್ಲ ಒಂದು ಮೆಡಿಕಲ್ ಶಾಪಿನ ಮುಂದೆ ಇಲ್ಲಿ ಎಲ್ಲ ರೋಗಗಳಿಗೂ ಉಚಿತ ಚಿಕಿತ್ಸೆ ಇರ್ತದೆ ಆದರೆ ನಿಮ್ಮ ಪ್ರಾಣಕ್ಕೆ ನಾವು ಜವಾಬ್ದಾರಿಯಲ್ಲ ಎಂದು ಬರೆದಿತ್ತು ಆದ್ದರಿಂದ ಕಡುಬಡವನು ಸಹ ಚಿಕಿತ್ಸೆಗೆ ಬರಲಿಲ್ಲ ಆದರೆ ಸಾರಾಯ ಸವಾಸ ಹೆಂಡತಿ ಮಕ್ಕಳ ಉಪವಾಸ ಕುಡಿತದಿಂದ ಪ್ರಾಣಕ್ಕೆ ಹಾನಿಕಾರ ಎಂದೆಲ್ಲ ಬರೆದಿದ್ರು ಸಹ ಇಡೀ ದೇಶದಲ್ಲಿ ಒಂದು ದಿನಕ್ಕೆ ಎಂಟು ನೂರು ಕೋಟಿಗೂ ಮೀರಿದಂತೆ ಸಾರಾಯ ವ್ಯಾಪಾರ ವಹಿವಾಟು ಆಗುವುದಂತೆ ವಿಪರ್ಯಾಸ ಆದರೂ ಕಹಿಸತ್ಯ ಸತ್ಯ ಎರಡನೇ ಬಾರಿಯೂ ನಂಬಿಕೆ ಮುರಿದಾಗ ಆ ಸಂಬಂಧಕ್ಕೆ ಅಲ್ಲೇ ಅಂತಿಮ ನಮನ ಸಲ್ಲಿಸಿಬಿಡಿ ಯಾಕಂದ್ರೆ ಅವಕಾಶ ಕೊಟ್ಟರು ಬದಲಾಗದ ವ್ಯಕ್ತಿಯ ಭಾವನೆಗಳು ನಮ್ಮ ಬದುಕಿಗೆ ಅಪಾಯಕಾರಿ ಒಳ್ಳೆತನ ಇದ್ರೆ ಎಲ್ಲರೂ ಪ್ರೀತಿಸ್ತಾರೆ ಅನ್ನೋ ಸುಳ್ಳು ಬಳಸಿಕೊಳ್ತಾರೆ ಅನ್ನೋದು ತುಂಬಾ ಸತ್ಯ ಧರ್ಮದ ಏಟು ತಪ್ಪಿದ್ರೂ ಕರ್ಮದ ಏಟು ತಪ್ಪೋದಿಲ್ಲ ಹುಡುಕಿಕೊಂಡು ಬಂದೇ ಬರ್ತದೆ ತಾಳ್ಮೆಯೊಂದಿರಲಿ ಅತಿಯಾದ ಕೋಪವು ಸಂಬಂಧಗಳನ್ನು ಮತ್ತು ಜೀವನದ ಮೇಲಿನ ನಂಬಿಕೆಯನ್ನು ಹಾಳು ಮಾಡಿಬಿಡ್ತದೆ ಕೋಪ ಕಡಿಮೆ ಮಾಡಿ ಹೆಚ್ಚು ಪ್ರೀತಿ ಮಾಡಿ ನೋಡಿ ಬದುಕು ಆನಂದಮಯವಾಗ್ತದೆ ಜಗತ್ತಿನಲ್ಲಿ ಔಷಧಿ ಇಲ್ಲದ ಏಕೈಕ ಹೊಲಸು ರೋಗ ಅಂದ್ರೆ ಅದು ಹೊಟ್ಟೆ ಕಿಚ್ಚು ಗುರುವಿನಿಂದ ಜ್ಞಾನವನ್ನು ತಂದೆಯಿಂದ ಶಿಸ್ತನ್ನು ತಾಯಿಯಿಂದ ಸಂಸ್ಕಾರವನ್ನು ಕಲಿಯಿರಿ ಉಳಿದೆಲ್ಲವನ್ನೂ ಜಗತ್ತು ಕಲಿಸ್ತದೆ ಈ ಕ್ಷಣ ಮಾತ್ರ ನಮ್ಮದು ಮುಂದಿನ ಕ್ಷಣ ಭಗವಂತನದು ಕೊಟ್ಟಿರೋ ಮಾತನ್ನು ಉಳಿಸಿಕೊಳ್ಳಲು ಯೋಗ್ಯತೆ ಇಲ್ಲದವರು ಇನ್ನೊಬ್ಬರಿಗೆ ಪ್ರಶ್ನೆ ಮಾಡುವ ಯೋಗ್ಯತೆ ಕೂಡ ಇರೋದಿಲ್ಲ ಜೀವನದಲ್ಲಿ ದುಡ್ಡು ಹೇಗ್ಬೇಕಾದ್ರೂ ಸಂಪಾದನೆ ಮಾಡಬಹುದು ಆದ್ರೆ ಒಳ್ಳೆಯ ಮನಸ್ಸುಗಳನ್ನ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಅಂದಿನ ನಗುವೆ ಇಂದಿಲ್ಲ ಅಂದ್ಮೇಲೆ ಇಂದಿನ ಕಷ್ಟ ಮುಂದೆಯೂ ಇರೋದಿಲ್ಲ ಜೀವನದಲ್ಲಿ ನಮಗೆ ಯಾರೆಷ್ಟೇ ಪ್ರಿಯರಾಗಿದ್ರು ಸಮಯ ಬಂದಾಗ ಅವರನ್ನು ಒಂದೇ ಕ್ಷಣದಲ್ಲಿ ತ್ಯಾಗ ಮಾಡುವ ಸಾಮರ್ಥ್ಯ ನಮ್ಮಲ್ಲಿರಬೇಕು ಮೌನ ನಿನ್ನ ನಿಯಮವಾದ್ರೆ ದೂರ ನನ್ನ ಆತ್ಮಗೌರವಕ್ಕೆ ಅನಿವಾರ್ಯ ಇಲ್ಲಿ ನಾವು ಹೇಳುವ ಸತ್ಯಕ್ಕಿಂತ ಇತರರು ನಮ್ಮ ಬಗ್ಗೆ ಹೇಳುವ ಸುಳ್ಳಿಗೆ ಪ್ರಾಮುಖ್ಯತೆ ಹೆಚ್ಚು ಶಾಲೆಗೆ ಹೋಗುವಾಗ ಬರುವ ಭಾನುವಾರಕ್ಕೂ ಜವಾಬ್ದಾರಿ ಬಂದ ಮೇಲೆ ಬರುವ ಭಾನುವಾರಕ್ಕೂ ತುಂಬ ವ್ಯತ್ಯಾಸವಿದೆ ಹೃದಯ ಯಾರನ್ನು ಅಷ್ಟು ಬೇಗ ಹತ್ತಿರ ಮಾಡಿಕೊಳ್ಳೋದಿಲ್ಲ ನಮ್ಮ ಭಾವನೆಗಳಿಗೆ ಸ್ಪಂದಿಸುವ ಗುಣ ವ್ಯಕ್ತಿತ್ವ ಮಿಗಿಲಾಗಿ ಅವರು ನಮ್ಮವರೆನ್ನುವ ಭಾವನೆ ಬಂದಾಗ ಮಾತ್ರ ಹತ್ತಿರವಾಗ್ತಾರೆ ಕಳೆದುಕೊಳ್ಳಲು ಇಷ್ಟವಿಲ್ಲವೆಂದ್ರೆ ಸಹಿಸಿಕೊಳ್ಳುವ ಮನಸ್ಸಿರಬೇಕು ಆಗ ಯಾವ ಸಂಬಂಧವೂ ದೂರ ಆಗಲ್ಲ ಸಮಯ ಮತ್ತು ನಮ್ಮವರು ಏಕಾಕಾಲಕ್ಕೆ ನೋವು ಕೊಟ್ಟರೆ ಮನುಷ್ಯನ ಹೃದಯ ಕಲ್ಲಾಗಿ ಬಿಡುತ್ತೆ ತಪ್ಪು ಮಾಡಿದು ತಪ್ಪಲ್ಲ ಆ ತಪ್ಪನ್ನು ನೀನು ಸರಿಪಡಿಸಿಕೊಳ್ಳದಿರುವುದು ತಪ್ಪು ಮೊಗದಲ್ಲಿನ ನಗುವು ಲೋಕಕ್ಕೆ ಕಾಣುವುದು ಮನದಲ್ಲಿನ ನೋವು ನಮ್ಮ ನರಿತ ಜೀವಕ್ಕೆ ಮಾತ್ರ ಅರಿವಾಗುವುದು ಬದುಕು ಸಿಂಪಲ್ ಆಗಿದ್ರೂ ಪರವಾಗಿಲ್ಲ ನೆಮ್ಮದಿ ಆಗಿದ್ದೀವ ಅನ್ನೋದು ಮುಖ್ಯ ಅಷ್ಟೇ ಎಲ್ಲಿ ತುಂಬಾ ನಿಯತ್ತಾಗಿರ್ತೀವೋ ಅಲ್ಲೇ ಹೆಚ್ಚು ನೋವು ಸಿಗೋದು ಸೌಂದರ್ಯದ ಯೌವನದಲ್ಲಿ ಪ್ರೀತಿಸುವವರು ತುಂಬಾ ಜನ ಸಿಗ್ಬಹುದು ಆದ್ರೆ ಜೀವನದ ಕೊನೆಯ ಉಸಿರು ಇರುವವರೆಗೂ ಪ್ರೀತಿಸುವವರು ಬಹಳ ಅಪರೂಪ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಸಿಕ್ಕ ಸ್ನೇಹಿತರನ್ನ ಯಾವತ್ತೂ ಕಳೆದುಕೊಳ್ಬೇಡಿ ಯಾಕಂದರೆ ಅವರು ಯಾರು ಕೂಡ ಯಾರಲ್ಲಿ ಏನಿದೆ ಮತ್ತು ಅಂತಸ್ತು ನೋಡಿ ಗೆಳೆತನ ಮಾಡೋದಿಲ್ಲ ಕೆಲಸ ಮಾಡಿ ಹೆಸರು ಮಾಡಬೇಕು ಇಲ್ಲಾಂದ್ರೆ ಹೆಸರು ಹೇಳಿದ್ರೆ ಕೆಲಸ ಆಗ್ಬೇಕು ಆ ಥರ ಬೆಳಿಬೇಕು ಜೀವನದಲ್ಲಿ ಹಿಡಿಯುವ ಕೈಗಳ ಆಯ್ಕೆ ಸರಿಯಿದ್ರೆ ಮಾತ್ರ ವೈವಾಹಿಕ ಜೀವನವು ಸಾರ್ಥಕವಾಗುವುದು ಮನುಷ್ಯ ಬದಲಾಗುವುದು ಅವನು ಎತ್ತರ ಆದಾಗ ದಷ್ಟಪುಷ್ಟವಾದಾಗ ವಯಸ್ಸು ಆದಾಗಲಲ್ಲ ಹಣ ಕಂಡಾಗ ನಾನು ಎಂಬ ಅಹಂಕಾರ ಬಂದಾಗ ಸ್ವಾರ್ಥತನ ಬಂದು ಹೊಸದನ್ನು ಕಂಡು ಹಳೆದನ್ನ ಮರೆಯುವನು ಕಣ್ಮುಚ್ಚಿ ನಂಬಿದವರಿಗೆ ಕನಸಲ್ಲಿಯೂ ಮೋಸ ಮಾಡದಿರು ಅಂದಿನ ಕಾಲದಲ್ಲಿ ತಂತ್ರಜ್ಞಾನ ಇಲ್ಲದೆ ನೂರಾರು ವರ್ಷಗಳ ಕಾಲ ಬದುಕುತ್ತಿದ್ರು ಇಂದೆಷ್ಟೇ ಹೊಸ ದೊಡ್ಡ ತಂತ್ರಜ್ಞಾನ ಮುಂದುವರಿದ್ರು ಆರೋಗ್ಯವನ್ನೇ ಕಾಪಾಡಿಕೊಳ್ಳಲಾಗ್ತಿಲ್ಲ ಇನ್ನೊಬ್ಬರ ಕಷ್ಟಗಳನ್ನ ತೀರಿಸುವಷ್ಟು ಸಾಮರ್ಥ್ಯ ಇಲ್ಲದಿದ್ದರೂ ಪರವಾಗಿಲ್ಲ ಆದ್ರೆ ಇನ್ನೊಬ್ಬರಿಗೆ ಧೈರ್ಯ ಹೇಳುವ ಮನಸ್ಸು ಒಂದಿದ್ರೆ ಸಾಕು ಒಬ್ಬರ ವ್ಯಕ್ತಿತ್ವವನ್ನ ಆತನ ಸದ್ಗುಣಗಳಿಂದ ಅಳೆಯಬೇಕೆ ಹೊರತು ಆಸ್ತಿ ಅಂತಸ್ತು ಶ್ರೀಮಂತಿಕೆಯಿಂದಲ್ಲ ಬೇರೆಯವರಿಂದ ಕಿತ್ತು ತಿಂದವರು ಉಳಿಯೋದೂ ಇಲ್ಲ ಬೆಳೆಯೋದೂ ಇಲ್ಲ ಒಳ್ಳೆಯ ಸಂಬಂಧ ಪ್ರೀತಿ ಕೊಟ್ಟು ಉಳಿಸಿಕೊಳ್ಳಿ ಕೆಟ್ಟ ಸಂಬಂಧ ಮೌನವಾಗಿದ್ದು ಕಳೆದುಕೊಳ್ಳಿ ಜೀವನದಲ್ಲಿ ಖುಷಿಯಾಗಿರಬೇಕು ಅಂದರೆ ಯಾರಿಂದಲೂ ಏನನ್ನೂ ಬಯಸಬಾರ್ದು ನೀವು ಅರ್ಥ ಮಾಡಿಕೊಳ್ಳುವ ಸಂಬಂಧಕ್ಕಿಂತ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಸಂಬಂಧವನ್ನು ಪ್ರೀತಿಸಿ ಯಾಕಂದರೆ ಆ ಸಂಬಂಧ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ ನೆನಪುಗಳು ಇರೋವರೆಗೂ ಯಾರು ಯಾರನ್ನೂ ಮರೆಯಲಾರರು ಮನುಷ್ಯ ಎತ್ತರಕ್ಕೆ ಬೆಳೆದಂತೆಲ್ಲ ಬಾಗುವುದನ್ನ ಕಲಿಯಬೇಕು ಆಗಲೇ ಬದುಕು ಸುಂದರ ಬಾಲ್ಯದಲ್ಲಿ ಕತೆ ಕೇಳಿ ನಿದ್ದೆ ಬರುತ್ತಿತ್ತು ಈಗ ನಮ್ಮ ಕತೆ ನೆನೆದು ನಿದ್ದೆ ದೂರ ಓಡ್ತಿದೆ ಮನಸ್ಸು ಕೆಲವರನ್ನ ತುಂಬಾ ನೆನಪಿಸುತ್ತದೆ ಇನ್ನು ಕೆಲವರನ್ನ ಮರೆಯುತ್ತದೆ ಯಾಕಂದ್ರೆ ಮನಸ್ಸು ಎಲ್ಲರನ್ನ ಇಷ್ಟಪಡಲ್ಲ ಇಷ್ಟಪಟ್ಟವರನ್ನ ಯಾವತ್ತೂ ಮರೆಯಲ್ಲ ನಮ್ಮ ವ್ಯಕ್ತಿತ್ವ ಹೇಗಿರ್ಬೇಕಂದ್ರೆ ಉಪ್ಪಿನಂತಿರ್ಬೇಕು ನಮ್ಮನ್ನು ಯಾರು ಹೆಚ್ಚು ಬಳಸಬಾರದು ಮತ್ತು ನಾವು ಇಲ್ಲದೆ ಅವರ ಕೆಲಸವೂ ಆಗಿರಬಾರದು ಇರುವ ಎರಡು ದಿನದ ಜೀವನಕ್ಕೆ ದ್ವೇಷ ಅಸೂಯೆ ಯಾಕೆ ಇವತ್ತು ಬದುಕಿದ್ದೀವಿ ಅನ್ನೋದಷ್ಟೇ ಸತ್ಯ ನಾಳೆ ದಿನ ನಮ್ಮದೇ ಎಂದು ಹೇಳುವುದು ಅಸಾಧ್ಯ ಇದ್ದಷ್ಟು ದಿನ ಗೆಲ್ಲಬೇಕು ಸಾವಿಲ್ಲದ ಪ್ರೀತಿ ಸ್ನೇಹ ವಿಶ್ವಾಸವನ್ನ ಜೀವನದಲ್ಲಿ ಸಾಧಕರ ಸಹವಾಸ ಮಾಡದಿದ್ದರೂ ಪರವಾಗಿಲ್ಲ ಸಮಯ ಸಾಧಕರ ಸಹವಾಸ ಎಂದಿಗೂ ಮಾಡಬೇಡಿ ಸಾಗರದಷ್ಟು ಸಂಕಷ್ಟಗಳ ನಡುವೆಯೂ ಬದುಕುವಂತೆ ಮಾಡುವುದು ನಂಬಿಕೆ ಮತ್ತು ನೆಮ್ಮದಿ ಹಣದ ಮೂಲಕ ಗಳಿಸುವುದು ಎಂದಿಗೂ ಶಾಶ್ವತವಲ್ಲ ಪ್ರೀತಿ ವಿಶ್ವಾಸ ಮಾನವೀಯತೆಯಿಂದ ಗಳಿಸುವ ಸ್ನೇಹ ಸಂಬಂಧಗಳೇ ಕೊನೆಯವರೆಗೂ ಶಾಶ್ವತ ಹೊಲಿಗೆ ಸರಿಯಾಗಿದ್ರೆ ಬಟ್ಟೆ ಸುಂದರ ನಾಲಿಗೆ ಸರಿಯಾಗಿದ್ರೆ ಬದುಕು ಸುಂದರ ಕಷ್ಟಪಟ್ಟು ಬೆಟ್ಟ ಹತ್ತಿದ್ರೆ ಮಾತ್ರ ಸುಂದರವಾದ ದೃಶ್ಯಗಳನ್ನು ನೋಡ್ಬೋದು ಜೀವನವು ಹಾಗೆ ಕಷ್ಟಪಟ್ಟರೆ ಮಾತ್ರ ಅಂದವನ್ನು ಆನಂದವನ್ನು ನೋಡಲು ಸಾಧ್ಯವಾಗ್ತದೆ ಜೀವನದಲ್ಲಿ ಅತ್ಯಂತ ಶ್ರೇಷ್ಠವಾದುದು ಅದು ನಮ್ಮಲ್ಲಿರುವ ಒಳ್ಳೆತನ ಬೇರೆ ಯಾವುದಕ್ಕೂ ಬೆಲೆ ಕಟ್ಟಬಹುದು ಒಬ್ಬ ವ್ಯಕ್ತಿಯ ಒಳ್ಳೆತನಕ್ಕೆ ಯಾವತ್ತೂ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಹೊಟ್ಟೆಯಲ್ಲಿ ಹೋದ ವಿಷ ಒಬ್ಬರನ್ನ ಮಾತ್ರ ಸಾಯಿಸ್ತದೆ ಆದರೆ ಕಿವಿಯಲ್ಲಿ ಹೋದ ವಿಷ ಬಹಳಷ್ಟು ಸಂಬಂಧಗಳನ್ನ ಹಾಳು ಮಾಡ್ತದೆ ಜೀವನದಲ್ಲಿ ಮತ್ತೆ ಬಾರದ ಐದು ನಿಯಮಗಳು ಒಂದು ನದಿಯಲ್ಲಿ ಎಸೆದ ಕಲ್ಲು ಕಳೆದು ಹೋದ ಸಮಯ ಒಮ್ಮೆ ಆಡಿದ ಮಾತು ಕಳೆದುಕೊಂಡ ನಂಬಿಕೆ ಕಳೆದುಕೊಂಡ ಸಂದರ್ಭ ಯಾರಾದರೂ ನಿಮಗೆ ಕೆಟ್ಟದನ್ನ ಮಾಡಿದ್ರೆ ತಿರುಗಿ ಕೆಟ್ಟದು ಮಾಡಬೇಡಿ ಸುಮ್ಮನೆ ನಕ್ಕು ದೂರ ಸರಿದುಬಿಡಿ ಯಾಕಂದ್ರೆ ನೀವು ಕೊಡುವ ಶಿಕ್ಷೆ ತಾತ್ಕಾಲಿಕವಾದದ್ದು ದೇವರು ಕೊಡುವ ಶಿಕ್ಷೆ ಶಾಶ್ವತವಾದದ್ದು ಯಾರೋ ತ್ಯಾಗ ಮಾಡಿ ಮತ್ಯಾರಿಗೂ ತಪ್ಪಿ ನಮಗೆ ಬಂದ ಜಯಕ್ಕಿಂತ ನಾವು ಕಷ್ಟಪಟ್ಟು ಸಾಧಿಸಿದ ಯಶಸ್ಸು ಹೆಚ್ಚು ಸಂತೋಷವನ್ನ ನೀಡ್ತದೆ ಕಾಲ ಎಲ್ಲರಿಗೂ ನೋವು ಕೊಟ್ಟೆ ಕೊಡ್ತದೆ ಯಾಕಂದ್ರೆ ಗಡಿಯಾರದಲ್ಲಿರುವುದು ಮುಳ್ಳುಗಳು ಹೂಗಳಲ್ಲ ಕಣ್ಣು ಎಷ್ಟು ಜನರನ್ನು ನೋಡಿದ್ರು ಮನಸ್ಸು ಹುಡುಕೋದು ನಮ್ಮ ಹೃದಯದಲ್ಲಿ ಇರುವವರನ್ನ ಮಾತ್ರ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಅದನ್ನು ಎದುರಿಸುವ ಆತ್ಮಬಲ ಇರಬೇಕು ಅಳುತ್ತಾ ಬದುಕುವುದಕ್ಕಿಂತ ಅರಳುತ್ತಾ ಬದುಕಬೇಕು ಯೋಚಿಸಿದಲ್ಲ ಸತ್ಯ ಅಲ್ಲ ಸತ್ಯ ಯಾವತ್ತೂ ಯೋಚಿಸಿದಂತೆ ಇರೋದಿಲ್ಲ ಅನುಭವ ಮಾತ್ರ ಯಾವಾಗಲೂ ಸತ್ಯ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಎ ಕೆ ಶೆಟ್ಟಿ ನಡೂರು ನೀವೇನು ನನ್ನ ಚಾನಲ್ಗೆ ಮೊದಲ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಜೊತೆಗೊಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನ ಭೇಟಿ ಆಗ್ತೇನೆ ಎಲ್ರಿಗೂ ಒಳ್ಳೇದಾಗ್ಲಿ